ಚೆನ್ನಾಗಿದೆ ಕಣ ಇದು. ಈಗ ನಾವು ಕಲ್ಲತ್ಗಿರಿಯ ಮೇನ್ ದೇವರು ಅಂದರೆ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸುತ್ತ ಹೆಂಗಿದೆ ಅಂದರೆ ಹಾಂ ಬಂದೆ ಅಲ್ಲಿ ಕಾಣಿಸ್ತಿಲ್ಲ. ಅಲ್ಲಿ ನೋಡಿ, ಅಲ್ಲಿ ಅಜ್ಜಿನ ನಮ್ಮಿಬ್ರು ತಂಗಿದಿರು ಕರ್ಕೊಂಡು ಹೋಗ್ತಾವ್ರೆ ನಿಧಾನಕ್ಕೆ. ಅಜ್ಜಿ ಬನ್ನಿ, ಈ ಕಡೆ ಭುಜದ ಮೇಲೆ ಒಂದು ಕೈ ಇಟ್ಕೊಳ್ಳಿ, ಈ ಕಡೆ ಭುಜದ ಮೇಲೆ ಒಂದು ಕೈ ಇಟ್ಕೊಳ್ಳಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ ಅಜ್ಜಿನ. ಹಾಂ ಓಕೆ. ಸೊ ಇದೆ ಶ್ರೀ ಕ್ಷೇತ್ರ ಕಲ್ಲತ್ಗಿರಿ ವೀರಭದ್ರೇಶ್ವರ ಸ್ವಾಮಿ ಸನ್ನಿಧಿ. ಆ್ಯಂಡ್ ಇಲ್ಲಿ ಸ್ಲಿಪ್ಪರ್ ಸ್ಟ್ಯಾಂಡ್ ಇದೆ. ನೀವೇನಾದರೂ ಸ್ಲಿಪ್ಪರ್ ಹಾಕೊಂಡು ಬಂದರೆ ಇಲ್ಲಿ ಸ್ಲಿಪ್ಪರ್ ಬಿಟ್ಟು ಇಲ್ಲಿ ಒಳಗಡೆ ಹೋಗ್ಬೋದು. ಸೊ ಸ್ವಾಗತ, ಸುಸ್ವಾಗತ, ಕಲ್ಲತ್ಗಿರಿ ಕ್ಷೇತ್ರಕ್ಕೆ ಸ್ವಾಗತ. ಆ್ಯಂಡ್ ಟೈಮಿಂಗ್ಸ್ ನೋಡಿ, ಬೆಳಗ್ಗೆ 6ರಿಂದ ಸಂಜೆ 7 ಗಂಟೆಯ ಒಳಗೆ ಪ್ರವೇಶ. 7 ಗಂಟೆ ನಂತರ ಒಳಗೆ ಪ್ರವೇಶವಿಲ್ಲ. ಮೆಟ್ಲೆಲ್ಲ ಎಷ್ಟು ನೀಟ್ ಮಾಡಿದ್ದಾರೆ. ಮಳೆ ಬಂದಾಗ ಈ ಮೆಟ್ಲೆಲ್ಲ ತುಂಬ ಸ್ಲಿಪ್ಪರಿ ಇರುತ್ತೆ, ತುಂಬ ಜಾರುತ್ತೆ. ಆ್ಯಂಡ್ ಇವಾಗ ನೋಡಿ ಎಷ್ಟು ನೀಟಾಗಿದೆ. ಒಂದಂದರೆ ಒಂದು ಸ್ವಲ್ಪ ಕಸನೂ ಇಲ್ಲ, ನೀಟಾಗಿ ಕ್ಲೀನ್ ಮಾಡಿದ್ದಾರೆ. ಒಂದು ಕವರ್ ಸಹ ಇಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ. ಹಂಗಂದ್ರೆ ಹಂಗಂದ್ರೆ ಸೀರೆ ತೆಂಗೇಳಿ ತೆಗೆದು ನೋಡಿ ನಮ್ಮಮ್ಮ ಏನೂ ಇಲ್ಲ ಹೋಗು ಅಂತ. ಈ ಪಕ್ಕ ಡ್ರೆಸ್ಸಿಂಗ್ಸ್ ರೂಮ್ಗಳಿದೆ. ಎಷ್ಟು ನೀಟಾಗಿದೆ ನೋಡಿ, ನೀಟಾಗಿ ಎಲ್ಲ ಡಸ್ಟ್ಬಿನ್ ಇದೆ. ಹಿಂಗೆ ಮೇಂಟೈನ್ ಮಾಡಬೇಕು ನೋಡಿ. ಇಲ್ಲಿ ಈ ಮಂಕಿಗಳೆಲ್ಲ ಹಾಳು ಮಾಡಿರೋದು ಕವರಲ್ಲಿ ಪೂಜೆ ಸಾಮಾನೆಲ್ಲ ತಂದಿರ್ತಾರಲ್ಲ, ಅದನ್ನೆಲ್ಲ ತೆಗೆದು ಆ ಥರ ಕೆದರಿಸ್ಬಿಟ್ಟಿದೆ. ಆ್ಯಂಡ್ ಫೇಮಸ್ ಸ್ಪಾಟ್, ಕಲ್ಲತ್ಗಿರಿ ದೇವಸ್ಥಾನದ ಫೇಮಸ್ ಸ್ಪಾಟ್ ಇದು. ಎಷ್ಟು ಜೋರಾಗಿ ನೀರು ಬರ್ತಿದೆ ನೋಡಿ ಅಮ್ಮ. ಸೌಂಡ್ ನೋಡಿ ಅಮ್ಮ, ಎಷ್ಟು ಚೆನ್ನಾಗಿದೆ. ನಂಗೆ ಇನ್ನೊಂದು ಎಕ್ಸ್ಟ್ರಾ ಬಟ್ಟೆ ಆಯ್ತಾ ಅಮ್ಮ? ಇಲ್ಲ ಅಲ್ವಾ?
ಪೈಪ್ ಒಳಗೆ ನಲ್ಲಿ ನೀರು ಪೈಪ್ ಒಳಗೆ ನೀರು ಗಿರಿ ನೀರು ಗಿರಿ ನೀರು ಗಿರಿ ನೀರು ಬೆಟ್ಟದಿಂದ ಬಂದಿರೋ ನೀರು ಬಂಡೆ ಮೇಲಿನ ಬರೋ ನೀರು ಅದಕ್ಕೆ ಪೈಪ್ ಕನೆಕ್ಷನ್ ಕೊಟ್ಟಿರೋದು ಇಲ್ಲಿಗೆ ಇವರು ಕಲ್ಲತ್ತಿ ದೈವ ಶಕ್ತಿಗೆ ಹೆಸರುವಾಸಿ ಕಲ್ಲತ್ತಿಗಿದೆ. ಅಲ್ಲೆಲ್ಲ ನೋಡಿ ಆವಾಗಲೇ ಚೆನ್ನಾಗಿ ಕಣ್ಣೆಲ್ಲ ಮಾಡಿದ್ದಾರೆ ಆನೆಗೆ. ಅದು ಕಟ್ಟಾಗಲೇ 600-700 ವರ್ಷ ಆಗೈತೆ. ಅದು ಮಾಡಿ ಪೈಂಟ್ ಮಾಡೋದು. ಅದು ಸೆಂಟ್ರಲ್ ಬ್ರಹ್ಮ ಇದೆ. ಬ್ರಹ್ಮ ನೀರು ಕಮ್ಮಿ ಅದೇ ಕಾಣುತ್ತೆ. ಐತೆ ಎಲ್ಲ ಕಾಣಿಸ್ತೈತಲ್ಲ, ಕ್ಲಿಯರ್ ಆಗಿ ಕಾಣಿಸಲ್ಲ. ಇಲ್ಲಿ ನೋಡಿ, ಇಲ್ಲಿ ಕಮ್ಮಿ ಆದಾಗ ಮಾತ್ರ ಕಾಣಿಸ್ತದೆ. ಯೆಲ್ಲೋ ಕಲರ್ ಕಾಣಿಸ್ತೈತೆ, ಅದು ಹೂವು ಇಟ್ರೆ ನೋಡಿ. ಅದೇ ಹೇಳ್ತೀವಿ, ಕಣ್ಗಳು ನೋಡಿ ಅಮ್ಮ ಅದ್ರದ್ದು. 700 ವರ್ಷ ಆಗಿದೆ. ಆಯ್ತು ಜೊತೆಗಿರ್ತೀನಿ ಅಷ್ಟೇ. ವಾಟ್ ನೆಕ್ಸ್ಟ್ ಇವಾಗ ಸೀದಾ ಹೋಗೋದು, ಐಟಮ್ ತಗೊಳೋದು, ಗ್ಯಾಸ್ ಒಲೆ. ಸೊ ಇವಾಗ ಕಲ್ಲತ್ತಗಿರಿಯ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ದರ್ಶನ ಮಾಡಿಕೊಂಡು ಮತ್ತೆ ಈಗ ಇಲ್ಲಿ ಕಟ್ಟಿನ ಚೌಡಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಡುಗೆ ಮಾಡೋಕ್ಕೆ ಹೋಗ್ತಾಯಿದ್ದೀವಿ. ಹೋಗೋಕ್ಕೆ ಮುಂಚೆ ಇಲ್ಲಿ ಪಾತ್ರೆ ಗೀತ್ರೆ ಎಲ್ಲ ತೊಗೊಂಡು, ಇಲ್ಲ ಪಾತ್ರೆ ಗೀತ್ರೆ ಎಲ್ಲ ಅವೈಲೇಬಲ್ ಇದೆ, ಪಾತ್ರೆ ಎಲ್ಲ ತೊಗೊಂಡು ಇಲ್ಲಿಂದ ಬರ್ತೀವಿ. ಇದೆ ದೇವಸ್ಥಾನದ ಎದುರುಗಡೆನೆ ಹೋದರೆ ನಿಮಗೆ ಕೋಳಿ ಅಂಗಡಿ ಸಿಗುತ್ತೆ. ಸೊ ಇಲ್ಲಿ ನೀವು ಕೋಳಿ ಬೇಕಂದ್ರೆ ನೀವು ಪರ್ಚೇಸ್ ಮಾಡ್ಕೊಬೋದು. ಇಲ್ಲಿ ಅವರಿದ್ದಾರೆ ನೋಡಿ, ಕೋಳಿ ತಗೊಳಕ್ಕೆ ದೊಡ್ಡ ಮನುಷ್ಯರಿದ್ದಾರೆ. ಇವಾಗ ಅವರೇ ಕೋಳಿ ತಗೊಂತ ಇದ್ದಾರೆ. ಹೊಡೆಯೋದೇನು ನೋಡ್ಕೊ, ಕಲ್ಲದ್ದಿಲ್ಲಿ ಬರ್ಬೇಕಂದ್ರೆ ನಂಬರಿಗೆ ಫೋನ್ ಮಾಡ್ಕೊಂಡು ಚಿಕನ್ ಸಿಗುತ್ತಾ, ಯಾವಾಗ ಅಂತ ಕೇಳಿ ಅಂತ ಕೇಳಿಸ್ತಲ್ಲ. ಫೋನ್ ಮಾಡ್ಕೊಂಡು ಬನ್ನಿ, ಏನಾದ್ರು ಅಂಗಡಿಗೆ ಬರ್ಬೇಕಂತಂದ್ರೆ ಇವ್ರಿಗೆ ಫೋನ್ ಮಾಡಿದ್ರೆ ಇವರು ಚಿಕನ್ ಸಿಗುತ್ತಾ ಇಲ್ಲ ಅಂತ ಹೇಳಿ ನೋಡಿ. ಹಾಯ್ ಹಾಯ್. ಹುಷಾರು ಕಣೋ, ಕಿರ್ತೈತೆ. ಮಾತಾಡಬಾರ್ದು.
ಆಚೆ ಕಡೆ ಮಳೆ ಬರ್ತಾ ಇದೆ ಜೋರಾಗಿ ಜೋರಾಗಿ ಮಳೆ ಬರ್ತಿದೆ. ಆಚೆ ಜೋರಾಗಿ ಮಳೆ ಬರ್ತಿದೆ ನೋಡಿ. ಇಲ್ಲಿ ಈ ಕಡೆಯಿಂದ ವ್ಯೂ ಬೆಟ್ಟ ಕಾಣಿಸ್ತಿದೆ. ಫೋನಲ್ಲಿ ಚೆನ್ನಾಗಿ ಕಾಣಿಸ್ತಾ ಇರ್ಬೋದು, ಆದರೆ ಕಣ್ಣಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲಿ ಒಳಗಡೆ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕೊತಾ ಇದ್ದಾರೆ. ಇಲ್ಲಿ ಆಂಟಿ ಬಿರಿಯಾನಿಗೆ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದಾರೆ. ಅಜ್ಜಿ ಚಿಕನ್ ಗ್ರೇವಿಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಇಲ್ಲ ಇಲ್ಲಿ ನಾವು ಡಬ್ಬದಲ್ಲಿ ಟೊಮೆಟೊ ಈರುಳ್ಳಿ ಎಲ್ಲ ಮನೆಯಿಂದನೇ ಕ್ಲೀನ್ ಮಾಡ್ಕೊಂಡು ತಗೊಬಂದಿದ್ದೀವಿ. ಇಲ್ಲಿ ಮಡ್ಲಕ್ಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಒಂದು ತಟ್ಟೆಯಲ್ಲಿ. ಸಾಮಾನೆಲ್ಲ ಇದೆ. ಇಲ್ಲಿ ಸ್ಟವ್ ತಂದು ಸ್ಟವ್ ಮೇಲೆ ಅನ್ನ ಇಟ್ಟಿದ್ದೀವಿ. ಆ್ಯಂಡ್ ಇಲ್ಲಿ ಯುವರಾಜ್ ಅವರು ಸ್ಟವ್ನ ನೋಡ್ಕೊತಾ ಇದ್ದಾರೆ. ಯಾಕಂಗ ಹೋಗ್ತಿದ್ದೀರಾ? ಏನಕ್ಕಮ್ಮ? ನಾವು ದೇವಸ್ಥಾನದ ಹತ್ರ ಬಂದಿದ್ದೀವಿ. ಆದರೆ ಇಲ್ಲಿ ಪವರ್ ಇಲ್ಲ. ಅದಕ್ಕೋಸ್ಕರ ನಾವು ಒಂದು ಶಾರ್ಟ್ ಕಟ್ ನೋಡ್ಕೊಂಡಿದ್ದೀವಿ. ಇಲ್ಲಿ ನೋಡಿ ದೇವಸ್ಥಾನದ ಎದುರುಗಡೆನೆ ಒಂದು ಇಷ್ಟು ಅಂತ ಒಳ್ಕಲ್ ಇಟ್ಟಿದ್ದಾರೆ. ಆ ಒಳ್ಕಲ್ಗೆ ಇವಾಗ ನಾವು ಇದನ್ನ ಚೂಸ್ ಮಾಡ್ಕೊಂಡಿದ್ದೀವಿ. ಸಕ್ಕತ್ತಾಗಿದೆ ಅಂತ ಹೇಳಿ ಈ ಅಜ್ಜಿ ಇದನ್ನ ಚೂಸ್ ಮಾಡ್ಕೊಂಡಿದ್ದಾರೆ. ಈಗ ಇದಕ್ಕೆ ಖಾರ ಹಾಕ್ಕೊಂಡು ಗರ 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 ಅಂತ ತಿರುಗಿಸಿ ರುಬ್ಬದೆ. ಎಷ್ಟು ಸಕ್ಕತ್ತಾಗಿದೆ ನೋಡಿ ಇದು ಕಲ್ಲು. ಸ್ಟಾರ್ಟ್. ಅಯ್ಯೋ ಆಗ್ಲೂ ನೋಡಲ್ ಕೆಳಗಡೆ ಟೇಸ್ಟ್ ಆಗೋಯ್ತು. ಇನ್ನ ಸಕ್ಕತ್ತಾಗಿ ಬರ್ತಿತ್ತು ರುಚಿ. ಸತಿ ಕಲ್ಲಲ್ಲಿ ರುಬ್ಬಿರೋದಲ್ವಾ. ಅಜ್ಜಿ ಫುಲ್ ಪವರ್ಫುಲ್ ಆಗಿ ರುಬ್ತಾರೆ ನೋಡಲಿ. ನಾವು ಹಿಂಗೆ ಅನ್ನಕ್ಕೆ ಸುಸ್ಬಿಡ್ತೀವಿ. ಎಷ್ಟು ಚೆನ್ನಾಗಿ ರುಬ್ತಾರೆ ಅಜ್ಜಿ. ಅಲ್ಲಿ ನೋಡಲಿ ಪೇಸ್ಟ್ ಆಯ್ತು ಆಗ್ಲೇ ಅದು. ನೋಡಿ ಎಷ್ಟು ದೊಡ್ಡದಿದೆ ಅಂತ. ಪೇಸ್ಟೇ ಆಗೋಗ್ತಿದೆ ಆಲ್ರೆಡಿ. ಖಾರ ಮಾತ್ರ ಅಲ್ಟಿಯಾಗಿ ಆಗ್ತೈತೆ. ಯುವರಾಜ್ ಕೈ ಹಾಕಿದ್ದಾರೆ ಅಂದರೆ ಸುಮ್ಮನೆನಾ? ಪೇಸ್ಟ್ ಆಗ್ತೈತೆ ಹಂಗೆ. ಒಂದೇ ರೌಂಡಿಗೆ ಪೇಸ್ಟ್ ಆಗಿ ವಾಪಸ್ ಬರ್ತೈತೆ. ಈ ಮಕ್ಕ ಗೊಂಬಕ್ಕ ಒಬ್ರು ಮಸಾಲ ಫ್ರೈ ಮಾಡ್ಕೊಂತಿದ್ದಾರೆ. ಅಯ್ಯೋ ಮಸಾಲ ರುಬ್ಕೊಂತವ್ರೆ. ಇಲ್ಲಿ ಬಿರಿಯಾನಿಗೆ ಈರುಳ್ಳಿ ಫ್ರೈ ಆಗ್ತೈತೆ. ಫ್ರೈ ಫ್ರೈ ಫ್ರೈ. ಇಲ್ಲಿ ಅಮ್ಮ ಚಿಕನ್ ಒಣಗ್ಲಿ ಅಂತ ಚೀಲ ನಾನೇ ಬೇಕಾಗ್ತಿ. ಬಿರಿಯಾನಿ ಗ್ರೇವಿಯದು ಮೊಸರನ್ನ ಮರೆಯಾದ ನೀನ್ಯಾವ ಲೆಕ್ಕ ರಾಗಿ ಮುದ್ದೆ ಯೋಗಿ ಬೀಸು ಸಿಕ್ಕಿದವ್ರಿಗೆ ಪೀಸು ಬಿದ್ದವ್ರಿಗೆ ಬೇಡ ನಮ್ಗೆ ಅಂತೀರಾ? ಇದಾದ್ಮೇಲಿಂದ ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ವಿ. ಕ್ಲಿಪ್ಪಿಂಗ್ಸ್ ಏನು ತೊಗೊಳಕ್ಕಾಗಲಿಲ್ಲ. ಅದಕ್ಕೆ ಅಡುಗೆ ಮಾಡಿದ ತಕ್ಷಣ ದೇವ್ರಿಗೆ ಒಪ್ಪಿಸಿ ಅದನ್ನು ಊಟ ಮಾಡಿಕೊಂಡು ನಾವು ಬೇಗ ಹೊರಟ್ವಿ. ಯಾಕಂದರೆ ನಾವು ಮತ್ತೆ ಮೈಸೂರಿಗೆ ಬರಬೇಕಿತ್ತು ಡೈರೆಕ್ಟಾಗಿ ದೇವಸ್ಥಾನದಿಂದ. ಸೊ ಮಕ್ಕಳೆಲ್ಲ ಆನ್ ದ ವೇ ಮಲ್ಕೊಂಡ್ಬಿಟ್ಟಿದ್ರು ತುಂಬ ಟಯರ್ಡಾಗಿ ಬೆಳಗ್ಗೆಯಿಂದ ಆಟಾಡಿ. ಅದಾದಮೇಲಿಂದ ಟ್ರೈನ್ ಇನ್ನೇನು ಸ್ವಲ್ಪ ಹೊತ್ತಿದೆ ಅನ್ನೋಕ್ಕೆ ಮುಂಚೆ ಅಲ್ಲೇ ರೈಲ್ವೆ ಸ್ಟೇಷನ್ ಹತ್ರನೇ ಆಟೋ ನಿಲ್ಲಿಸಿ ಎಲ್ಲ ಒಂದು ಸ್ವಲ್ಪ ಕಾಫಿ ಕುಡ್ಕೊಂಡು ರಿಫ್ರೆಶ್ ಆದರು. ಟ್ರೈನ್ ಇನ್ನೇನು 5 ನಿಮಿಷ ಇದೆ ಅನ್ನುವಾಗ ನಾವು ಹೋದ್ವಿ ರೈಲ್ವೆ ಸ್ಟೇಷನ್ಗೆ. ಟ್ರೈನ್ ಬಂತು, ಹತ್ಕೊಂಡ್ವಿ. ನಾವು ಟ್ರೈನ್ ಹತ್ಕೊಂಡಿದ್ದ ತಕ್ಷಣ ಫುಲ್ ಜೋರಾಗಿ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಫುಲ್ ಟ್ರೈನ್ ಒಳಗಡೆ ಎಲ್ಲ ಮಳೆ ನೀರು ಬಂದುಬಿಟ್ಟಿತ್ತು. ಆದರೂ ಟ್ರೈನ್ ಸೀಟೆಲ್ಲ ಖಾಲಿ ಇತ್ತು. ಸೊ ಆರಾಮಾಗಿ ಮಲ್ಕೊಂಡು ಹೋದ್ವಿ ನಾವು ಮೈಸೂರಿಗೆ. ಸೊ ಇದು ನಮ್ಮ ಗಲ್ಲದಗಿರಿಯ ಜರ್ನಿ ವಿಡಿಯೋ ಆಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.